ಗುಡ್ ಈವ್ನಿಂಗ್, ವೆಲ್ಕಮ್ ಬ್ಯಾಕ್ ಟು ದಿ ದೇವಿಕಾ ಟಿಪ್ಸ್ ಕನ್ನಡ ಚಾನಲ್. ನಾನು ದೇವಿಕಾ. ನಿಮಗೆ ನಾನಿವತ್ತು ಯಾವುದೋ ಒಂದು ರೆಫ್ರಿಜರೇಟರು ಹಾಳಾಗಿತ್ತು. ನಮ್ಮ ಮನೇಲಿ ಇದ್ದಿದ್ದು ಹಳೇದು. ನಾನು ಮದುವೆ ಆಗೋಕ್ಕೆ ಮುಂಚೆ ಅಂದರೆ ಮೋರ್ ದ್ಯಾನ್ 10-12 ಇಯರ್ಸ್ದು ಅನಿಸುತ್ತೆ ಆ ರೆಫ್ರಿಜರೇಟರು. ಅದು ಹಾಳಾಗಿತ್ತು. ಸೊ ಅದಕ್ಕೋಸ್ಕರ ಹೊಸ ರೆಫ್ರಿಜರೇಟರ್ನ ಬೈ ಮಾಡ್ದು. ನಾನೇ ಹೋಗಿ ಸೆಲೆಕ್ಟ್ ಮಾಡಿ ಬಂದಿದ್ದೆ. ಆಮೇಲೆ ಹಸ್ಬೆಂಡ್ ಬಂದಮೇಲೆ ಹೋಗಿ ಇಬ್ಬರು ಕನ್ಫರ್ಮ್ ಮಾಡಿ ತೊಗೊಂಡು ಬಂದ್ವಿ. ತುಂಬಾ ಏನಂದರೆ ಟ್ರೆಂಡಿ ಆಗಿದೆ ಅಂತ ಹೇಳ್ಬೋದು. ಮತ್ತು ಸ್ವಲ್ಪ ನ್ಯೂ ಟ್ರೆಂಡ್ಸ್ ಎಲ್ಲ ಇದೆ ಅಂತಲೇ ಹೇಳ್ಬೋದು. ಈ ಫೀಚರ್ಸ್ ಬಗ್ಗೆ ಆಮೇಲೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದ್ರ ಜೊತೆ ಸ್ಯಾಮ್ಸಂಗ್ ರೆಫ್ರಿಜರೇಟರ್ ಸರ್ವಿಸ್ ಸೆಂಟರ್ ಅವರು ಸಹ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅದ್ರ ಬಗ್ಗೆ. ನಾನು ಬಿಫೋರ್ ವ್ಲಾಗ್ ಅಂದರೆ ಬಿಫೋರ್ ಒಂದು 1 ಇಯರೇ ಆಗಿರ್ಬೋದು ಅಂದ್ಕೊಳ್ಳಿ, ಒಂದು ಓವನ್ ತೊಗೊಂಡಿದ್ದೆ. ಓವನ್ ಬಗ್ಗೆ ಇನ್ಫಾರ್ಮೇಷನ್ನ ತುಂಬ ಜನ ಇಷ್ಟಪಟ್ಟಿದ್ರಿ ಮತ್ತು ಇನ್ಫಾರ್ಮೇಷನ್ ಎಲ್ಲ ಕೇಳಿದ್ರಿ. ಅದ್ರ ಬಗ್ಗೆಯೂ ನಾನು ಡೀಟೇಲ್ಸ್ನ ಕೊಡ್ತೀನಿ. ನಾನೇನಾದರೂ ಪಿಜ್ಜಾ ಏನಾದರೂ ಮೇಕ್ ಮಾಡಿದಾಗ ಕೊಡೋಣ ಅಂತ ಅದನ್ನು ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ಸಲ ಸ್ವಲ್ಪ ಇನ್ಫಾರ್ಮೇಷನ್ನ ಜಾಸ್ತಿನೇ ಕೊಟ್ಟಿದ್ದೀನಿ. ನಿಮಗೇನಾದರೂ ಈ ಥರ ಇನ್ಫಾರ್ಮೇಷನ್ ಬೇಕಿದ್ದರೆ ಅಥವಾ ಈ ಥರ ಏನಾದ್ರು ರೆಫ್ರಿಜರೇಟರ್ ತೊಗೊಂಡ್ರೆ ನಿಮ್ಗೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಸರ್ವಿಸ್ ಸೆಂಟರ್ ಅವ್ರ ಕಡೆಯಿಂದನೇ ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಸೊ ರೆಫ್ರಿಜರೇಟರ್ ತೊಗೊಂಡಾಯಿತು, ಮನೆಗೆ ಡೆಲಿವರಿ ಆಯಿತು, ಬಟ್ ಸರ್ವಿಸ್ ಬಾಯ್ ಬಂದಿಲ್ಲ. ಅದ್ರ ಟೈಮಲ್ಲಿ ನಾವು ಈಗ ರೆಫ್ರಿಜರೇಟರ್ ಹೊಸದಾದ್ಮೇಲೆ ಅದಕ್ಕೆ ಆರ್ಗನೈಸ್ ಮಾಡಬೇಕಲ್ವಾ. ಇನ್ಸೈಡ್ ಆರ್ಗನೈಸ್ ಮಾಡೋಕ್ಕೆ ನಮಗೆ ಟಪ್ಪರ್ವೇರ್ ಬಾಕ್ಸ್ಗಳು ಬೇಕಿತ್ತು. ಸೊ ಟಪ್ಪರ್ವೇರ್ ಬಾಕ್ಸ್ನ ತರಲಿಕ್ಕೆ ಔಟಿಂಗ್ ಬಂದಿದ್ದೀವಿ. ನೋಡಿ, ಇದು ಒಂದು ಸ್ಮಾಲ್ ಪೀಪಲ್ ಸ್ಮಾರ್ಟ್ ಅಂತ ಇದೆ. ತುಂಬಾ ಎಲ್ಲ A to Z ಇದೆ. ವಿತ್ ಕ್ಲಾತ್ಸ್ ಬಿಟ್ಟು ಇನ್ನೆಲ್ಲ ಐಟಮ್ಸ್ ಇಲ್ಲೇ ಸಿಗುತ್ತೆ. ಸೊ ಇಲ್ಲಿ ಟಪ್ಪರ್ವೇರ್ದು ಬಾಕ್ಸಸ್ನ ಶಾಪಿಂಗ್ ಮಾಡಿಕೊಂಡು ಬರಬೇಕಾದ್ರೆ ಪಿಜ್ಜಾ ತಿನ್ಕೊಂಡು ಬಂದು ಈ ಶಾಪಲ್ಲಿ ಯಾವ್ಯಾವ ಐಟಮ್ಸ್ ಇದೆ ಅಂತ ನೀವು ಒಂದ್ಸಲಿ ನೋಡ್ಕೊಂಡು ಬನ್ನಿ. ನೆಕ್ಸ್ಟ್ ನಾನು ಪಿಜ್ಜಾ ಹಟ್ಟಲ್ಲಿ ಸಿಗ್ತೀನಿ ನಿಮಗೆ. ವೆಲ್ಕಮ್ ಬ್ಯಾಕ್ ಟು ದಿ ದೇವಿಕಾ ಟಿಪ್ಸ್ ಕನ್ನಡ ಚಾನಲ್. ನಾನು ದೇವಿಕಾ, ಇವಳು ಲೇಖನ. ಪಿಜ್ಜಾ ತಿನ್ನೋಕ್ಕೆ ಬಂದಿದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡ್ಬಂದಿದ್ದೀನಿ ಪಿಜ್ಜಾ ತಿನ್ನೋಕ್ಕೆ. ಸೇ ಹಾಯ್. ಲೋಡೆಡ್ ಇಷ್ಟ. ಸೊ ನನಗೆ ಈ ಥರ ಆ ಥರ ಶಾಪಿಂಗ್ ಮಾಡಿಕೊಂಡು ನೆಕ್ಸ್ಟು ಡಾಮಿನೋಸ್ಗೆ ಬಂದು ಡಾಮಿನೋಸ್ ಪಿಜ್ಜಾ ತಿನ್ಕೊಂಡು ನೆಕ್ಸ್ಟ್ ನಾವೀಗ ಮನೆಗೆ ಹೋಗ್ತಾಯಿದ್ದೀವಿ. ಬನ್ನಿ. ಆ ಪಿಜ್ಜಾ ತಿಂದಿದ್ದು ಮತ್ತು ಪಿಜ್ಜಾ ಆರ್ಡರ್ ಮಾಡಿದ್ದು ಪಿಕ್ ಎಲ್ಲ ಡಿಲೀಟ್ ಆಗೋಗಿದೆ. ಲೇಖನಾಗೆ ಏರೋಬಿಕ್ಸ್ ಕ್ಲಾಸ್ ಇದೆ ಸ್ಕೂಲಲ್ಲಿ. ಸೊ ಅದಕ್ಕೆ ಅವಳು ಏರೋಬಿಕ್ಸ್ ಕ್ಲಾಸ್ನ ನಿಮಗೂ ಹೇಳ್ಕೊಡ್ತಿದ್ದಾಳೆ. ನೋಡಿ, ಒಂದು ನಿಮಿಷ. ಹಾಂ, ಜೋರಾಗಿ. I am from LKG. My school name is my mother name. My father name is Vijay. ಆ್ಯಸ್ ಯೂಶ್ವಲ್ ಈವ್ನಿಂಗ್ ಆಯಿತು. ಮನೆಗೆ ಬಂದಾದಮೇಲೆ ಆ್ಯಸ್ ಯೂಶ್ವಲ್ ನಮ್ಮ ಹಿಂದೂ ಕಸ್ಟಮ್ ಪ್ರಕಾರ ನಾವು ಏನೇ ಎಲೆಕ್ಟ್ರಾನಿಕ್ ಐಟಮ್ಸ್ ಅಥವಾ ಯಾವುದೇ ವಸ್ತುಗಳನ್ನ ಹೊಸದಾಗಿ ಮನೆಗೆ ತಂದಾಗ ನಾವು ಪೂಜೆ ಮಾಡೋದು ನಮ್ಮ ಕಲ್ಚರ್ ಅಂತಲೇ ಹೇಳ್ಬೋದು. ಸೊ ಆ್ಯಸ್ ಯೂಶ್ವಲ್ ಹಸ್ಬೆಂಡು ನಾನು ಇಬ್ಬರು ಸೇರಿ ಪೂಜೆ ಮಾಡ್ದು. ನಾವು ಶಾಪಿಂಗ್ ಮಾಡ್ಕೊಂಡು ಬಂದಿರೋ ಅಂಥ ಟಪ್ಪರ್ವೇರ್ ಬಾಕ್ಸಸ್ಗೆ ಹಸ್ಬೆಂಡು ಎಲ್ಲ ಕಾಳುಗಳನ್ನ ಫಿಲ್ ಮಾಡಿ ಜೋಡಿಸ್ತಾ ಇದ್ದಾರೆ. ನಾನು ಹೇಳ್ಕೊಡ್ತೀನಿ ಈ ಥರ ಆರ್ಗನೈಸ್ ಮಾಡಿ ಅಂತ. ನೋಡಿ, ಪ್ರತಿಯೊಂದು ಫ್ರೀಝರ್ನ ನಾವು ಫ್ರಿಡ್ಜಾಗಿ ಕನ್ವರ್ಟು ಮಾಡ್ಕೋಬೋದು. ಆ ಥರ ಕಂಡೀಷನ್ ಇರೋ ಅಂಥ ರೆಫ್ರಿಜರೇಟರ್ನೇ ನಾನು ಪರ್ಚೇಸ್ ಮಾಡಿರೋದು ಈ ಸಲ. ನೋಡಿ, ಈ ಥರ ಟಪ್ಪರ್ವೇರ್ಗಳಲ್ಲಿ ಎಲ್ಲ ಕಾಳುಗಳನ್ನೂ ಫಿಲ್ ಮಾಡಿ
ಫ್ರೀಝರಲ್ಲಿ ಆರ್ಗನೈಸ್ ಮಾಡಿದ್ದೀನಿ. ಬಟ್ ಫ್ರೀಝರ್ನ ನಾನು ಫ್ರಿಡ್ಜಾಗಿ ಕನ್ವರ್ಟ್ ಮಾಡ್ಕೋತೀನಿ. ಬಿಕಾಸ್ ನನಗೆ ಫ್ರಿಡ್ಜ್ ಅವಶ್ಯಕತೆ ಇದೆ, ಫ್ರೀಝರ್ ಏನು ಅವಶ್ಯಕತೆ ಇಲ್ಲ. ಸೊ ಇದು ವಾಟ್ ಇಸ್ ದಟ್ ಸಿರಿಧಾನ್ಯಗಳು ಅಥವಾ ಮಿಲೆಟ್ಸ್ ಸಹ ನಾನು ಫ್ರೀಝರಲ್ಲೇ ಇಟ್ಕೊಂಡಿರ್ತೀನಿ. ಫ್ರೀಝರ್ನ ನಾನು ಫ್ರಿಡ್ಜಾಗಿ ಕನ್ವರ್ಟ್ ಮಾಡಿದ್ರಿಂದ ಏನೂ ತೊಂದರೆ ಆಗೋಲ್ಲ. ಈ ಥರ ಫ್ರಿಡ್ಜಾಗಿ ಕನ್ವರ್ಟ್ ಮಾಡಿ ನಾನು ಅಲ್ಲಿ ದಾಲು ಮತ್ತು ಬಾಸ್ಮತಿ ರೈಸ್ನ ಎಲ್ಲನೂ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಈಗ ನೀವೇ ಕೇಳಿಸ್ಕೊಳ್ಳಿ, ಸರ್ವಿಸ್ ಸೆಂಟ್ರ್ ಅವ್ರ ಹತ್ರ ಯಾವ ಥರ ಇದನ್ನು ಡಿಸ್ಕ್ರೈಬ್ ಮಾಡ್ತಾರೆ ಅಥವಾ ಎಕ್ಸ್ಪ್ಲೈನ್ ಮಾಡ್ತಾರೆ. ನೋಡಿ, 2 ಸೆಕ್ಷನ್ ಬರುತ್ತೆ, ಫ್ರೀಜರ್ ಸೆಕ್ಷನ್ನು, ಫ್ರಿಡ್ಜ್ ಸೆಕ್ಷನ್ನು ಆಯಿತಾ. ಇನ್ನೂ ಆನ್ ಆಗಿಲ್ಲ, ಸೊ ಔಟ್ಪುಟ್ ಆಗಿಲ್ಲ, ಅದಕ್ಕೆ ಲೈಟ್ ಬಂದಿಲ್ಲ, ಬರುತ್ತೆ. ಓಕೆ, ಫ್ರೀಜರ್ ಸೆಕ್ಷನ್ ಅಂದರೆ ನಿಮಗೆ ಐಸಲ್ಲಿ ಏನಿರುತ್ತೆ ಪ್ರಾಡಕ್ಟ್ ಆ ಥರ ಪ್ರಾಡಕ್ಟ್ ಇಟ್ಕೋಬೇಕು ಆಯಿತಾ. ಫ್ರೀಜರ್ ಬೇಡ ಅಂದರೆ ಫ್ರಿಡ್ಜಾಗಿ ಕನ್ವರ್ಟ್ ಮಾಡ್ಕೋಬೋದು, ಅಲ್ಲಿ ಆಪ್ಷನ್ ಇದೆ, ಹೇಳ್ಕೊಡ್ತೀನಿ. ನೀವು ಫ್ರೀಜರ್ ಸೆಕ್ಷನ್ ಯೂಸ್ ಮಾಡ್ತೀನಿ ಅಂದರೆ ಐಸ್ ಸೆಕ್ಷನ್ನು. ಐಸಲ್ಲಿ ಏನಿರುತ್ತೆ ಪ್ರಾಡಕ್ಟ್, ನಾನ್ ವೆಜ್ ಐಟಮು, ಚಾಕ್ಲೇಟ್, ಮೆಡಿಸಿನ್ ಐಟಮು, ಡ್ರೈ ಕಾರ್ಡ್, ಈ ಡ್ರೈ ಕಾರ್ಡೆಲ್ಲ ಇಟ್ಕೋಬೋದು, ಏನು ಸಮಸ್ಯೆ ಇಲ್ಲ ಆಯಿತಾ. ಬಟ್ ಇದು ಫಸ್ಟ್ ಟೈಮ್ ಬಂದು ಸ್ವಲ್ಪ ಕೋಲ್ಡ್ ಜಾಸ್ತಿ ಇರುತ್ತೆ, ಇನ್ನೊಂದು ಸೆಕ್ಷನ್ ಐಸ್ ಸೆಕ್ಷನ್ ಇರೋದ್ರಿಂದ ಆಲ್ಮೋಸ್ಟ್ ಪಾಕೆಟ್ ಯೂಸ್ ಮಾಡಬೇಕು ಆಯಿತಾ. ಅದಕ್ಕೆ ಗಟ್ಟಿ ಆಗ್ಬಿಟ್ಟಿತ್ತು ಅನ್ಸುತ್ತೆ ಬೆಳಗ್ಗೆ ಇಟ್ಟಿದ್ದಕ್ಕೆ. ಆಲ್ಮೋಸ್ಟ್ ಪಾಕೆಟ್ ಯೂಸ್ ಮಾಡಬೇಕು. ಬೇರೆ ಏನಾದ್ರು ಇರ್ತೀನಿ ಅಂದರೆ ನಿಮಗೆ ಜಲ್ದಿ ಹಾಳಾಗೋ ಚಾನ್ಸ್ ಇರುತ್ತೆ ಕೋಲ್ಡ್ ಜಾಸ್ತಿ ಆಗಿ ಆಯಿತಾ. ನೋಡಿ, ಇಲ್ಲೆಲ್ಲ ಸಾಂಬಾರ್ ಐಟಮು, ಫ್ರೂಟ್ಸ್, ವೆಜಿಟೇಬಲ್, ಅದನ್ನ ಆಲ್ಮೋಸ್ಟ್ ಇದು ರಾಂಗ್ ಐಟಮ್ ಇದು ಆಯಿತಾ. ಇದನ್ನೆಲ್ಲ ಆಲ್ಮೋಸ್ಟ್ ಕೆಳಗಡೆ ಯೂಸ್ ಮಾಡಬೇಕು ಆಯಿತಾ. ನೋಡಿ, ಈ ಥರ ಕವರ್ ಕಟ್ಟಿಟ್ಟಿದ್ದೀರಲ್ವಾ, ನಿಮಗೆ ಲಾಂಗ್ ಟೈಮ್ ಬರಲ್ಲ. ಫುಲ್ಲು ಸ್ವಲ್ಪ ಓಪನ್ ಮಾಡಿ ಇಟ್ಕೋಬೇಕು. ಫುಲ್ಲು ಪ್ಯಾಕ್ ಮಾಡಿದ್ರೆ ನೋಡಿ ಒಳಗಡೆ ಏರ್ ಹೋಗಲ್ಲ, ಮೇಲ್ಗಡೆ ನೀರಾಗ ಕುತ್ಕೊಳ್ಳುತ್ತೆ. ಒಳಗಡೆ ಏರ್ ಹೋಗಿಲ್ಲ ಅಂದರೆ ನಿಮಗೆ ಒಳಗಡೆ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಓಪನ್ ಮಾಡಿ ಇಟ್ಕೋಬೇಕು ಒಳಗಡೆ ಏರ್ ಹೋಗೋ ಥರ ಆಯಿತಾ. ನೋಡಿ, ಇಲ್ಲಿ ಡೋರ್ ಸೈಡೆಲ್ಲ ನಿಂಬೆ ಹಣ್ಣು ಮತ್ತು ಕೂಲ್ ಡ್ರಿಂಕ್ಸ್ ಐಟಮು, ಸಾಂಬಾರ್ ಪೌಡರ್ ಐಟಮು ಕಡಿಮೆ ಬೇಕಿರಲ್ಲ ಡೋರ್ ಸೈಡ್ ಇಟ್ಕೋಬೇಕು. ಮೊಟ್ಟೆ ಇಕ್ಕಲ್ಲ ಆಯ್ತು, ಅಲ್ಲ ಹೇಳಿದ್ದೆ ಮೇಡಮ್, ಅದು ಕೆಲಸ ಇರುತ್ತೆ, ಹೇಳ್ಬಿಟ್ಟಿರ್ತೀವಿ. ಓಕೆ, ನೋಡಿ, ಇದು ಐಸ್ ಕ್ಯೂಬ್ ಮಾಡ್ಕೊಳ್ಳುವಂಥದ್ದು. ಮೇಲ್ಗಡೆ ನೀರು ಹಾಕಿದ್ರೆ ಐಸ್ ಕ್ಯೂಬ್ ಆಗುತ್ತೆ. ನೀವು ಏನಾರು ಜ್ಯೂಸ್ಗೆ ಯೂಸ್ ಮಾಡ್ತೀನಿ ಅಂದರೆ ರೊಟೇಟ್ ಮಾಡಿದ್ರೆ ಕೆಳಗಡೆ ಕೊಡೋಕ್ಕೆ ಇಟ್ಕೊಂಡು ಯೂಸ್ ಮಾಡ್ಬೋದು. ಹಂಗೆ ಇತ್ತು. ಓಕೆ, ನೋಡಿ, ಇದು ಕರ್ಡ್ ಮಶ್ರೂಮ್ 1 ಲೀಟ್ರ್ ಮೊಸರು ಮಾಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ. 1 ಲೀಟ್ರ್ ಕೆಪಾಸಿಟಿ ಇರುತ್ತೆ. ನೀವು ಹಾಲನ್ನ ಕಾಯಿಸ್ಬಿಟ್ಟು ಆರಿಸ್ಬಿಟ್ಟು ಹಾಕ್ಬೇಕಾಗತ್ತೆ. ಬಿಸಿ ಹಾಕಂಗಿಲ್ಲ, ಹಾಕಂಗಿಲ್ಲ, ಹಾಕ್ಬೇಕು. ಹುಳಿ ಐಟಮ್ ಹಾಕ್ಲೇಬೇಕು. ಹಳೆ ಮೊಸರು ಹಾಕಬೇಕು, ಇಲ್ಲಾಂದರೆ ನಿಂಬೆಹಣ್ಣು ಇಲ್ಲ ಹುಣಸೆ ಹುಳಿ ಸ್ವಲ್ಪ ಹಾಕಬೇಕಾಗತ್ತೆ. ಹುಳಿ ಐಟಮ್ ಹಾಕ್ಲೇಬೇಕು ಆಯಿತಾ. ಆರಿಸ್ಬಿಟ್ಟು ಹಾಕ್ಬೇಕು, ಬಿಸಿಲು ಹಾಕ್ಬಾರ್ದು ಆಯಿತಾ. ನೋಡಿ, ಕ್ಲೋಸ್ ಮಾಡ್ಕೊಂಡು ಅಲ್ಲಿ ಆಪ್ಷನ್ ಇದೆ, ಹೇಳ್ಕೊಡ್ತೀನಿ. ಸರ್, ಅದನ್ನ ಎಷ್ಟು ದಿನ ಇಟ್ಕೋಬೋದು ಮೇಡಮ್? ಮೊಸರು ನೀವು ಆಚೆಗಡೆ ತೊಗೊಂಡು ಇಟ್ಕೋಬೋದು, ನೀವು ಲಾಂಗ್ ಟೈಮ್ ಅಲ್ಲೇ ಇಡಬಾರ್ದು. ಅಲ್ಲೇ ಇಡಬಾರ್ದು ಆಯಿತಾ. ನೀವು ಅದು ಮೊಸರು ಒಂದು ನಿಮಿಷ ಇರಿ, ಹಂಗಾದ್ರೆ ಇಲ್ಲಿ ಏನು ಇಟ್ಕೂಡ್ದು ಮೇಲೆ, ಅದೆಲ್ಲ ಹಾಲು ಡೈರಿ ಪ್ರಾಡಕ್ಟ್ ಮಾತ್ರ ಗಟ್ಟಿ ಪ್ರಾಡಕ್ಟ್ ಸ್ವಲ್ಪ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೆ ನೀವು ಡೈರೆಕ್ಟ್ ಪ್ರಾಡಕ್ಟ್ ಮೇಲ್ಗಡೆ ಫಸ್ಟ್, ಯಾಕೆ ಮೇಲ್ಗಡೆ ಸೆಕ್ಷನ್ ಐಸ್ ಇರೋದ್ರಿಂದ ಸ್ವಲ್ಪ ಕೋಲ್ಡ್ ಜಾಸ್ತಿ ಇರುತ್ತೆ. ಫಸ್ಟ್ ಲೈನ್ ಅಲ್ಲಿ ಈಚೆ ಕೆಳಗಡೆ ಐಟಮ್ ಇಟ್ಕೊಳ್ಳಿ, ಸಾಂಬಾರ್ ಐಟಮ್, ಫ್ರೂಟ್ಸ್, ವೆಜಿಟೇಬಲ್. ಇದು ಆಲ್ಮೋಸ್ಟ್ ಬಾಕ್ಸ್ ಬೆಣ್ಣೆ, ಹಾಲು ಕವರ್ ಇಡ್ತೀನಿ ಅಂದರೆ ನೋಡಿ ಒಂದು ಸ್ವಲ್ಪ ಫುಲ್ಲು ಓಪನ್ ಮಾಡಿ ಇಟ್ಕೋಬೇಕು. ಫುಲ್ಲು ಪ್ಯಾಕ್ ಮಾಡಬಾರ್ದು, ಸ್ವಲ್ಪ ಓಪನ್ ಮಾಡಿ ಇಟ್ಕೋಬೇಕು. ಹಂಗೆ ತುಂಬಿಟ್ರೆ ಹಂಗೆ ತೊಂದರೆ, ಏನು ತೊಂದರೆ ಇಲ್ಲ. ನಿಮ್ಗೆಲ್ಲ ತರಕಾರಿ ಇಟ್ಟಂದ್ರೆ ಮಿಕ್ಸ್ ಆಗುತ್ತೆ ಅಂತ ಸಪ್ರೇಟ್ ಆಗಿ ಇಟ್ಕೊಳ್ತೀನಿ ಅಂದ್ರೆ ಕವರ್ಲಿ ಇಡ್ತೀನಿ ಅಂದ್ರೆ ಇದು ಸರ್ ಜಿಪ್ ಕವರ್ ಬರುತ್ತಲ್ಲ, ಅದು ತೊಂದರೆ ಇಲ್ಲ, ಇಟ್ಕೋಬಹುದು ಆಯ್ತಾ. ನೋಡಿ, ಇದು ಫಸ್ಟ್ ಲೈನ್ ಬಂದು ಮೇಲ್ಗಡೆ ಸೆಕ್ಷನ್ ಫ್ರೀಜರ್ ಸೆಕ್ಷನ್ ಆಯ್ತಾ. ಕೆಳಗಡೆ ಸೆಕೆಂಡ್ ಲೈನ್ ಬಂದು ಫ್ರಿಡ್ಜ್ ಸೆಕ್ಷನ್ ಆಯ್ತಾ. ನೋಡಿ, ಇದಕ್ಕೆ 3ಕ್ಕೂ ಬಟನ್ ಇರುತ್ತೆ. ನೋಡಿ, ನೀವು ಕ್ಲಿಕ್ ಮಾಡ್ತಾ ಇದ್ರೆ ಪ್ರೋಗ್ರಾಮ್ ಚೇಂಜ್ ಆಗ್ತಾ ಇರುತ್ತೆ ಆಯ್ತಾ. ಮೇಲೆಗಡೆ ಹೋದಂಗೆಲ್ಲ ಕೋಲ್ಡ್ ಜಾಸ್ತಿ ಆಗುತ್ತೆ, ಕೆಳಗಡೆ ಬಂದಂಗೆಲ್ಲ ಕೋಲ್ಡ್ ಕಮ್ಮಿ ಆಗುತ್ತೆ. 19 ನಾರ್ಮಲ್ ಫ್ರೀಜರ್ ಸೆಕ್ಷನ್ ಆಯ್ತಾ. ನಿಮ್ಗೆ ಏನಾದ್ರು ಎಮರ್ಜೆನ್ಸಿಗೆ ಐಸ್ ಕ್ಯೂಬ್ ಬೇಕು. ಇವಾಗ ನೀವು ನಾರ್ಮಲ್ ಟೈಮಲ್ಲಿ ನೀರು ಇಟ್ಟರೆ ಒಂದು 4 to 5 hours ಬೇಕು ಐಸ್ ಕ್ಯೂಬ್ ಆಗಬೇಕು ಅಂದರೆ. ನೋಡಿ, ನಿಮಗೆ ಪವರ್ ಕೋಲ್ಡ್ ಅಂತ ಒಂದು ಆಪ್ಷನ್ ಇದೆ. ಇದೇನು ಅಂದರೆ ಎಮರ್ಜೆನ್ಸಿ ಕೋಲ್ಡ್ ಬೇಕು. ಇವಾಗ ನಿಮಗೆ ಲಾಸ್ಟ್ ಡೇ ಕರೆಂಟ್ ಇರಲ್ಲ, ಎಮರ್ಜೆನ್ಸಿಗೆ ಐಸ್ ಕ್ಯೂಬ್ ಬೇಕು ಅಂದರೆ ನೀವು ಪವರ್ ಕೋಲ್ಡ್ ಆನ್ ಮಾಡ್ಕೊಂಡು ನೀರು ಇಟ್ಟರೆ ವಿತಿನ್ ಹಾಫ್ ಆನ್ ಅವರ್ ಐಸ್ ಕ್ಯೂಬ್ ಸಿಗುತ್ತೆ. ಡಬಲ್ ಕೋಲ್ಡ್ ಆಗ್ಬಿಡುತ್ತೆ ಇಮಿಡಿಯೇಟ್ಲಿ ಆಯಿತಾ. ಎಮರ್ಜೆನ್ಸಿ ಕೋಲ್ಡ್ ಬೇಕು ಇಲ್ಲ ಐಸ್ ಕ್ಯೂಬ್ ಬೇಕು ಅಂದರೆ ನೀವು ಪವರ್ ಕೋಲ್ಡ್ ಆನ್ ಮಾಡ್ಕೊಂಡ್ರೆ ಇಮಿಡಿಯೇಟ್ಲಿ ಸಿಗುತ್ತೆ. ಸೊ ನಿಮ್ಗೆ ಅವಶ್ಯಕತೆ ಮುಗಿದ ಮೇಲೆ ಅದನ್ನು ಆಫ್ ಮಾಡ್ಕೋಬೇಕು, ಹಾಗೆ ಬಿಡಬಾರ್ದು. ಮತ್ತೆ ನೀವು ಇಟ್ಕೋಬೇಕಾಗುತ್ತೆ ಆಯಿತಾ. ನೋಡಿ, ಇದು ಅಷ್ಟೇ, ಕೆಳಗಡೆ ಫ್ರಿಡ್ಜ್ ಸೆಕ್ಷನ್ ಅಷ್ಟೇ. ನೋಡಿ, ಮೇಲ್ಗಡೆ ಹೋದಂಗೆಲ್ಲ ಕೋಲ್ಡ್ ಜಾಸ್ತಿ ಆಗುತ್ತೆ, ಕೆಳಗಡೆ ಹೋದಂಗೆಲ್ಲ ಕೋಲ್ಡ್ ಕಮ್ಮಿ ಆಗುತ್ತೆ. ಸೇಮ್ 3 ನಾರ್ಮಲ್. ಕೆಳಗಡೆ 3 ನಾರ್ಮಲ್, ಮೇಲ್ಗಡೆ 19 ನಾರ್ಮಲ್ ಆಯಿತಾ. ಇದು ಅಷ್ಟೇ ಪವರ್ ಕೋಲ್ಡ್ ಆಪ್ಷನ್ ಸಿಗುತ್ತೆ. ನೋಡಿ, ಮೇಲ್ಗಡೆ ಲೈಟ್ ಇದೆಯಲ್ಲ, ಪವರ್ ಕೋಲ್ಡ್ ಆನ್ ಮಾಡಿದ್ರೆ ಡಬಲ್ ಕೋಲ್ಡ್ ಆಗುತ್ತೆ, ಇಮಿಡಿಯೇಟ್ಲಿ ಡಬಲ್ ಕೋಲ್ಡ್ ಆಗುತ್ತೆ. ನೀವು ಇದರಲ್ಲೇ ಬಿಟ್ಬಿಟ್ರೆ ತರಕಾರಿ ಎಲ್ಲ ಕೋಲ್ಡ್ ತಗೋ ಚಾನ್ಸಸ್ ಇರುತ್ತೆ ಆಯಿತಾ. ನಿಮ್ಗೆ ಅವಶ್ಯಕತೆ ಬೇಕು ಅಂದಾಗ ಮಾತ್ರ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಆಫ್ ಮಾಡ್ಕೊಳ್ಳಿ, ನಾರ್ಮಲ್ಗೆ ಇಟ್ಕೊಳ್ಳಿ ಆಯಿತಾ. ನೋಡಿ, ಇದು ಮಧ್ಯೆ ಇದನ್ನ ಫ್ರೀಜರ್ ಸೆಕ್ಷನ್ ಇದೆಯಲ್ಲ, ಇದನ್ನ 3 ಸೆಕೆಂಡ್ ಲಾಂಗ್ ಪ್ರೆಸ್ ಮಾಡ್ಕೊಂಡ್ರೆ ನಿಮ್ಗೆ ಐಸ್ ಸೆಕ್ಷನ್ ಬೇಡ ಅಂದರೆ ಫ್ರಿಡ್ಜಾಗಿ ಕನ್ವರ್ಟ್ ಆಗುತ್ತೆ. ನೋಡಿ, ಈಗ ಫ್ರೀಜರ್ 19 ಇರೋದು ಫ್ರಿಡ್ಜ್ ಆಗುತ್ತೆ. ಮೇಲೂ ಅಷ್ಟೇ, ಮೇಲ್ಗಡೆನೆ. ಈ ಕೆಳಗಡೆ ಐಟಮ್ ಏನು ಇಡ್ತೀರೋ ಅದೇ ಐಟಮ್ ಮೇಲ್ಗಡೆ ಆಗುತ್ತೆ. ಇವಾಗ ಐಸ್ ಕ್ಯೂಬ್ ಆಗಲ್ಲ ಇದರಲ್ಲಿ, ನಾರ್ಮಲ್ ಸೆಕ್ಷನ್ ನಾರ್ಮಲ್ ಆಗೋದು ಆಯ್ತಾ. ಬರೀ ಕಾಳುಗಳಿಗೆ ನಾರ್ಮಲ್ ಇದ್ರೆ ತೊಂದರೆ ಇಲ್ಲ, ಇಟ್ಕೊಳ್ಳಿ. ನಿಮಗೆಲ್ಲ ಐಸ್ ಕ್ಯೂಬ್ ಬೇಕು ಇಲ್ಲ ಐಸ್ ಸೆಕ್ಷನ್ ಬೇಕು ಅಂದ್ರೆ ಮಾತ್ರ ಅದನ್ನ ಕನ್ವರ್ಟ್ ಮಾಡ್ಕೊಂಡು ನಾರ್ಮಲ್ ಆಗಿ ಯೂಸ್ ಮಾಡ್ಬೋದು ಆಯ್ತಾ. ಮತ್ತೆ ನೋಡಿ, 3 ಸೆಕೆಂಡ್ ಲಾಂಗ್ ಪಾಸ್ ಬಿಟ್ಕೊಂಡ್ರೆ ಬ್ಯಾಗ್ ಬರುತ್ತೆ, ಫ್ರೀಜರ್ ಆಗಿ ಉಳ್ಕೊಳ್ಳುತ್ತೆ. ಮೇಡಮ್ ಹಂಗೆ ಇರಲಿ. ಇದು 19 ಇರುತ್ತೆ ಫ್ರಿಡ್ಜ್ ಅಲ್ಲಿ ಇದ್ರೆ, ಫ್ರಿಡ್ಜ್ 3 ಇರುತ್ತೆ. ಓಕೆ ಓಕೆ, ಫ್ರೀಜರ್ ಫ್ರಿಡ್ಜ್ ಆಗುತ್ತೆ ಅಂದಾಗ 3 ಟೆಂಪರೇಚರ್ ಬರುತ್ತೆ ಆಯ್ತಾ.
ನೋಡಿ ಇದು ಮಧ್ಯದ್ದು ಕರ್ಡ್ ಮಾಡ್ಕೊಳ್ಳೋದು, ಮೊಸರು ಮಾಡ್ಕೊಳ್ಳುವಂಥದ್ದು 2 ಆಪ್ಷನ್ ಬರುತ್ತೆ, ಸಾಫ್ಟಾ ತಿಕ್ಕಾ ಅಂತ. ನಿಮಗೆ ಸಾಫ್ಟ್ ಆದರೆ ಒಂದು 7 to 8 hours ಗಂಟ ರೆಡಿ ಆಗುತ್ತೆ. ಸಾಫ್ಟ್ ತುರ್ತುರಿಯಾಗಿ ಸ್ಮೂತಾಗಿ ಬರುತ್ತೆ. ತಿಕ್ಕಾದರೆ ಗಟ್ಟಿಯಾಗಿ ಬರುತ್ತೆ. ನಿಮ್ಮ ಮೊಸರು ಗಟ್ಟಿಯಾಗಿ ಬೇಕಾ ಸ್ಮೂತಾಗಿ ಬೇಕಾ ಅಂದರೆ 2 ಆಪ್ಷನ್ ಬರುತ್ತೆ, ನಿಲ್ಸ್ಕೊಬೋದು ಆಯಿತಾ. ಸೊ ನೋಡಿ ನಿಲ್ಸ್ಕೊಂಡಾದ್ಮೇಲೆ ತಿಕ್ಕಾದರೆ ಒಂದು 7 to 9 hours ಟೈಮ್ ತೊಗೊಳುತ್ತೆ. ಕಂಪ್ಲೀಟ್ ಆದಮೇಲೆ ಸರ್ವ್ ಬಂದು ನಿಂತ್ಕೊಳ್ಳುತ್ತೆ. ಸರ್ವ್ ಬಂದಿದೆ ಅಂದರೆ ಮೊಸರು ರೆಡಿ ಇದೆ ಅಂತ ಆಯಿತಾ. ಸೊ ನಿಮ್ಮ ಮೊಸರು ರೆಡಿ ಆದಮೇಲೆ ಮೊಸರು ತೊಗೊಂಡ್ಮೇಲೆ ನೋಡಿ 3 seconds ಲಾಂಗ್ ಪ್ರೆಸ್ ಮಾಡ್ಕೊಂಡು ಆಫ್ ಮಾಡ್ಕೋಬೇಕು, ಹಾಗೆ ಬಿಡಬಾರ್ದು ಅದನ್ನು ಆಯಿತಾ. ಆಫ್ ಆಯಿತು. ಸೊ ನೀವು ಹಾಲು ಇಟ್ಟಾಗ ಆನ್ ಮಾಡೋದು 3 seconds ಲಾಂಗ್ ಪ್ರೆಸ್ ಮಾಡ್ಕೊಂಡ್ರೆ ಆನ್ ಆಗುತ್ತೆ. ಹಾಲು ಇಟ್ಟಾಗ ಆನ್ ಮಾಡ್ಕೊಳ್ಳಿ. ಸಾಫ್ಟ್ ಬೇಕಾ ತಿಕ್ ಬೇಕಾ ನಿಲ್ಸ್ಕೊಳ್ಳಿ. ಸೊ ಅದ್ರ ರೆಡಿ ಆದ್ಮೇಲೆ ಸರ್ವ್ ಬರುತ್ತೆ. ಸರ್ವ್ ಬಂದ್ಮೇಲೆ ಮೊಸರು ರೆಡಿ ಇದೆ. ಸೊ ಮೊಸರು ತೊಗೊಂಡ್ಮೇಲೆ ನೀವು ಆಚೆ ಕಡೆ ತೊಗೊಂಡ್ಮೇಲೆ 3 seconds ಲಾಂಗ್ ಪ್ರೆಸ್ ಮಾಡ್ಕೊಂಡು ಆಫ್ ಮಾಡ್ಕೊಳ್ಳಿ. ಓಕೆ, ಇದನ್ನು ಕನ್ವರ್ಟ್ ಮಾಡಿಬಿಡಿ. ಇವಾಗ ನಮಗೇನು ನೆಸೆಸಿಟಿ ಆಯಿತಾ, ಗೊತ್ತಾಯ್ತಾ? ಏನು ಡೌಟ್ಸ್ ಇದೆಯಾ? ಇಲ್ಲ ಸರ್ ಅಷ್ಟು. ಓಕೆ ನೋಡಿ, ಇದು 10 ವರ್ಷ ಮೋಟ್ರಿಗೆ ಮಾತ್ರ 10 ವರ್ಷ ವಾರಂಟಿ ಇರುತ್ತೆ. ಆಲ್ ಓವರ್ ಫ್ರಿಡ್ಜ್ಗೆಲ್ಲ 1 ವರ್ಷ ವಾರಂಟಿ. ಇದ್ರ ಕೆಪಾಸಿಟಿ ಬಂದು 100 voltageಯಿಂದ 300 voltage ಕೆಪಾಸಿಟಿ ಇರುತ್ತೆ ಆಯಿತಾ. 300 ಅಬೋವ್ ವೋಲ್ಟೇಜ್ ಬಂದು ಅಂದಾಗ ಯಾವಾಗ ಆಗುತ್ತೆ ಅಂದರೆ ಮಳೆ ಟೈಮಲ್ಲಿ ಸಿಡ್ಲೋಡಿದಾಗ, ಇಲ್ಲಾಂದರೆ ಲೈನ್ ಮೇಲಿಂದ ತೆಂಗಿನ ಗರಿನ ಹೊರನಂಬಿದಾಗ, ಒಂದಕ್ಕೊಂದು ವೈರ್ ಶಾರ್ಟ್ ಆದಾಗ ಹೆವಿ ವೋಲ್ಟೇಜ್ ಬರುತ್ತೆ. ಆ ಟೈಮಲ್ಲಿ ನೀವು ಸ್ಟೆಪ್ಲೈಸರ್ ಹಾಕಿದ್ದು ಅಷ್ಟೇ. ಸ್ಟೆಪ್ಲೈಸರು ಇದೇ ಕೆಪಾಸಿಟಿ 300 ಅಂತ ಕೆಪಾಸಿಟಿ ಇರುತ್ತೆ. 300 ಅಬೋವ್ ವೋಲ್ಟೇಜ್ ಬಂದರೆ ಬಂದು ಪವರ್ ಬಿಟ್ಬಿಡುತ್ತೆ. ಸೊ ಆ ಟೈಮ್ ಯಾವ ರೆಗ್ಯುಲರಾಗಿ ಬರಲ್ಲ, ಅದು ಯಾವಾಗ ಒಂದ್ಸಲಿ ಈ ಥರ ಮಳೆ ಟೈಮಲ್ಲಿ ಸಿಡ್ಲೋಡಿದಾಗ ಮಾತ್ರ ಜಾಸ್ತಿ ಬರುತ್ತೆ ಆಯಿತಾ. ಸೊ ಆ ಟೈಮಲ್ಲಿ ಏನಾದರೂ ನಿಮಗೆ ಹಿಂದಗಡೆ PCB ಬೋರ್ಡ್ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಒಂದು ಮೆಟಲ್ ಸೆನ್ಸರ್ಗಳೆಲ್ಲ ಬರುತ್ತೆ, ಅವು ಶಾರ್ಟ್ ಸರ್ಕ್ಯೂಟಿಂದ ಸುಟ್ಟೋಗೋ ಚಾನ್ಸಸ್ ಇರುತ್ತೆ ಆಯಿತಾ. ಅದು 1 ವರ್ಷದೊಳಗಡೆ ಆಯಿತು ಅಂದರೆ ಕಂಪ್ಲೀಟ್ ಫ್ರೀ ಇರುತ್ತೆ. ಸರ್ವಿಸ್ ಚಾರ್ಜ್ ಏನು ಪಾರ್ಟ್ ಚಾರ್ಜ್ ಏನಿಲ್ಲ, ಕಂಪ್ಲೀಟ್ ಫ್ರೀ ಇರುತ್ತೆ. 1 ವರ್ಷ ಆದಮೇಲೆ ನಿಮಗೆ ಏನಾದರೂ ಆ ಪ್ರಾಬ್ಲಮ್ ಆಯಿತು ಅಂದರೆ ಸರ್ವಿಸ್ ಚಾರ್ಜು ಪಾರ್ಟ್ ಚಾರ್ಜ್ ಎಲ್ಲ ಇರುತ್ತೆ ಆಯಿತಾ. ಸೊ ಅದಕ್ಕೆ ಅಂತ ಬೇಕಾದ್ರೆ ಕಂಪ್ಲೀಟ್ ಎಕ್ಸ್ಟ್ರಾ ವಾರಂಟಿ ಕೂಡ ಮಾಡ್ಕೊಡ್ತಾ ಇದ್ದೀವಿ. ಸೊ ಈಗ 1 ವರ್ಷ ಇರೋದು ಆಲ್ ಓವರ್ ಫ್ರಿಡ್ಜ್ ಕಂಪ್ಲೀಟ್ 1 ವರ್ಷ ಇರೋದು ವಾರಂಟಿ. ಅದೇ ಥರ ಕಂಟಿನ್ಯೂ ಆಗುತ್ತೆ. ವರ್ಷಕ್ಕೆ ನಿಮಗೆ 1270 ರೂಪಾಯಿ ಆಗುತ್ತೆ ಆಯಿತಾ. ಈಗ 1 ವರ್ಷಕ್ಕೆ ಇರೋದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಡ್ತೀವಿ ಅಂದರೆ 1270 ಕೊಟ್ಟರೆ 2 ವರ್ಷ ಆಗುತ್ತೆ. ವರ್ಷ ರಿನ್ಯೂವಲ್ ಥರ ಮಾಡ್ಕೋಬೋದು, ಏನು ಸಮಸ್ಯೆ ಆಗಲ್ಲ ಆಯಿತಾ. ಎಕ್ಸ್ಟ್ರಾ ಬೇಕು ಅಂದರೆ ಮಾಡ್ಕೊಡ್ತೀವಿ. ಈಗ 1 ವರ್ಷ ಇರೋದು ಇನ್ನೊಂದು ವರ್ಷಕ್ಕೆ 2 ವರ್ಷಕ್ಕೆ ಅದು ಈ 1 ವರ್ಷ ಮುಗಿಯೋದ್ರೊಳಗೆ ಕಟ್ಬೋದಲ್ವಾ? 1 ವರ್ಷದ ಒಳಗಡೆ ಮಾಡ್ಕೋಬೋದು. ಯಾಕೆಂದರೆ ಏನು ಗೊತ್ತಾ, ನಾವು ಈಗ ಆಚೆ ಹೋದ್ಮೇಲೆ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಬಂತಂದ್ರೆ ಮಾತ್ರ ನಾವು ನೆನಪಾಗ್ತೀವಿ, ಇಲ್ಲ ಅಂದರೆ ನೀವು ಮರ್ತ್ಕೊಳ್ತೀರಾ, ನಾವು ಮರ್ತ್ಕೊಳ್ತೀವಿ. ಸೊ ಅದನ್ನು ನಿಮ್ಮ ಜಾಗ್ರತೆಯಿಂದ ಮಾಡಿಸ್ಕೊಡ್ತೀನಿ ಅಂದರೆ ಇವಾಗಲೇ ಮಾಡ್ಕೊಟ್ಬಿಡ್ತೀವಿ. 2 ವರ್ಷ ಏನೇ ಪ್ರಾಬ್ಲಮ್ ಆಗಲಿ ಕಂಪ್ಲೀಟ್ ಫ್ರೀ ಸರ್ವಿಸ್ ಇರುತ್ತೆ ಆಯಿತಾ. ಬೇಕು ಅಂದರೆ ಮಾಡ್ಕೊಡೋದು ಅದು ನಮ್ಮ ಮನೆಯವ್ರು ಕೇಳ್ತೀರಾ. ಓಕೆ, ಗೊತ್ತಾಯ್ತಾ? ನಾನು ಈಗ ಕೊಟ್ಟಿರೋಂಥ ಇನ್ಫಾರ್ಮೇಷನ್ನು ಮತ್ತು ಸರ್ವಿಸ್ ಸೆಂಟ್ರವ್ರು ಕೊಟ್ಟಿರೋಂಥ ಇನ್ಫಾರ್ಮೇಷನ್ನು ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ. ನಿಮಗೇನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ನನಗೆ ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡಿ, ನಾನು ನಿನಗೆ ರಿಪ್ಲೈ ಮಾಡ್ತೀನಿ. ವಿತೌಟ್ ಸಬ್ಸ್ಕ್ರೈಬ್ ಯಾರಾದರೂ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಈ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮಗೇನಾದರೂ ಯೂಸ್ಫುಲ್ ಇದ್ದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.